ಕವಿಗೋಷ್ಠಿಯಲ್ಲಿ ಭಾಗವಹಿಸುವ ಕವಿಗಳು ಸಂಚಾಲಕರು ಹೇಳುವ ಹಾಗೆ ಸಮಯ ಮತ್ತು ಸಂದರ್ಭವನ್ನು ಅರಿತುಕೊಂಡು ತಮ್ಮ ಕವನವನ್ನು ವಾಚನ ಮಾಡಬೇಕು. ಇಲ್ಲ, ವೇದಿಕೆ ಮೇಲೆ 5 ಚೇರುಗಳನ್ನು ಹಾಕಿದ್ದೀವಿ ನಾವು. ಸೊ ಅಲ್ಲಿ ಬಂದು ತಾವು ನಾನು ಯಾವ ಕವಿಯ ಹೆಸರನ್ನು ಹೇಳ್ತೀನಿ, ಅವರು ತಮ್ಮ ಬಂದು ಆಸನ ಆಗಬೇಕಂತ ವಿನಂತಿ. ಅರಳಿ ನಾಗಭೂಷಣ್ ಗಂಗಾವತಿ ಇವರು ವೇದಿಕೆಗೆ ಬರಬೇಕು. ಜಿ ಶಶಿಕಲಾ ಸಂಡೂರು ಇವರು ಸಹ ವೇದಿಕೆಗೆ ಬರಬೇಕು. ಮಲ್ಲಿಕಾರ್ಜುನ್ ಎಚ್ ಹರಪನಹಳ್ಳಿ ಕವಿಗಳು ಇವರು ಸಹ ವೇದಿಕೆಗೆ ಬರಬೇಕು. ಎಂ ಅರುಂಧತಿ ಇಳಕಲ್ಲು ಮೇಡಮ್ ಇವರು ಸಹ ವೇದಿಕೆಗೆ ಬರಬೇಕು. ಮತ್ತು ಸವಿತಾ ಬಿ ಹೂವಿನ ಹಡಗಲಿ ಮೇಡಮ್ ಅವರು ಕೂಡ ವೇದಿಕೆಗೆ ಬರಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಐದು ಜನ, ನಾನು ಈಗಾಗಲೇ ಹೇಳಿದ ಹಾಗೆ 5 ಜನ ಕವಿಗಳು ಆಸನಕ್ಕೆ ಆಸನರಾಗಬೇಕು ವೇದಿಕೆ ಮೇಲೆ. ಅರಳಿ ನಾಗಭೂಷಣ್ ಗಂಗಾವತಿ ಬಂದು ತಮ್ಮ ಕವನವನ್ನು ವಾಚನ ಮಾಡಬೇಕಂತ ವಿನಂತಿ. ನೋಡುತ್ತೆ ಸರ್. ಹಲೋ, ಎಲ್ರಿಗೂ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ದಿಗಿಲು. ಮರೆತಾರೋ ಅಣ್ಣ ಮರೆತಾರೋ, ಮೂಡಣದ ಕಡೆಯವರು ಪಡವಣದ ಕಡೆಯವರು, ಉತ್ತಿ ಬಿತ್ತಿದ್ದಕ್ಕೆ ಬಿರಾಡ ಪಡೆದ ದಕ್ಷಿಣದವರು, ಬೆಂದ ಕಾಳುವರವರು ಬಂದರಿನವರು, ದಿಲ್ಲಿಯ ಮಹೋನ್ನತರು ಎಲ್ಲರೂ ಉತ್ತರದ ನಾಡನ್ನ ಮರೆತಾರು. ಮಾರ್ಕ್ಸು ಲೆನಿನ್ಗೂ ಮುನ್ನ ಕಾಯಕ ಕಲಿಸಿದ ಬಸವಣ್ಣನ ಮರೆತಾರು. ಸುತ್ತೂರು ಶಿವಗಂಗೆ ಯಡಿಯೂರು ಮುರುಘರಾಜರೆಲ್ಲರೂ ಬಸವಣ್ಣನ ಅನುಯಾಯಿಗಳು, ಅವರೆಲ್ಲರೂ ಬಸವ ನಾಡನ್ನೇ ಮರೆತಾರೋ ಅಣ್ಣ. ಕಡೆಗೆಣಿಸಿ ಕುಣಿದಾರು, ನಮ್ಮ ವಿಧಿಗೆ ಬಡಿದಾಡಿದರೆ ನಕ್ಕಾರು. ಮರೆತಾರೋ ಅಣ್ಣ ಮರೆತಾರು. ಮೈಸೂರು ದಸರೆಗೆ ಮೂಲ ಪಂಥ ನಾವು. ಸ್ನೋಹಂ ಎನ್ನದೇ ದಾಸೋಹಂ ಎನ್ನುವ ಮಂತ್ರಾಕ್ಷರದ ಕರ್ತೃಗಳು ನಾವು. ಬಯಲಲ್ಲಿ ಬಯಲಾಗಿ ವಲಸೆ ಹೋಗಿ ಹಾಳಾಗಿ ವಲಸೆ ಬಂದವರ ಅರಸಾಗಿಸಿದ ಮಣ್ಣ ಧ್ವನಿಗಳು ನಾವು. ನಮ್ಮವರು, ನಮ್ಮ ಅರಸಿಗರು, ನಮ್ಮನ್ನಾಳುವ ಬೆಂಗಳೂರಿಗರು ನಮ್ಮನ್ನು ಮರೆತಾರು. ಗಂಡಲ್ಲದ ಹೆಣ್ಣಲ್ಲದ ಶಿಖಂಡಿಗಳೆಂದು ಹೈದರಾಬಾದಿ ಕನ್ನಡಿಗರೆಂದು ನಕ್ಕಾರು. ನಮ್ಮನ್ನು ನೋಡಿ ನಕ್ಕಾರು. ಮುತ್ತ ನಗರಿಗೆ ಹತ್ತಿರವಾಗಿಸಿ ಮತ್ತೇರಿಸಿ ಮೈಮರೆಸಿ, ಕೈ ಚಾಚಿದ್ದಕ್ಕೆಲ್ಲಕ್ಕೂ ಧಿಕ್ಕರಿಸಿ ಸಮನಲ್ಲವರೆಂದು ಕೆಕ್ಕರಿಸಾರು. ಮರೆತಾರು ಅಣ್ಣ ಮರೆತಾರು. ಬೆಂದ ಕಾಳಿನವರು ದೆಹಲಿಯ ಮಹೋನ್ನತರು ಬಸವಣ್ಣನ ಆಚಾರವನ್ನ ಕಡೆಗಣಿಸಿ ಪುತ್ಥಳಿಯ ಸಾಲು ನಿರ್ಮಿಸಿ ಬಸವಣ್ಣನ ಅಲಂಕರಿಸಿದ್ದಾರೋ. ನಮ್ಮನ್ನ ಮರೆತಾರು. ಮನುಷ್ಯ ಮಾನಸಿಕರ ಅನ್ನೋದನ್ನೇ ಮರೆತಾರು ಅಣ್ಣ ಮರೆತಾರು. ಧನ್ಯವಾದಗಳು. ಈ ಕವಿಗೋಷ್ಠಿಯಲ್ಲಿ ಕವನ ವಾಚನವನ್ನು ಮಾಡ್ತಕ್ಕಂತಹ ಪ್ರತಿಯೊಬ್ಬ ಕವಿಗಳಿಗೂ ಈ